ಆತ್ಮೀಯ ವಿದ್ಯಾರ್ಥಿಗಳೇ, ನಾನು SSLC ಗಣಿತ ವಿಷಯದ ಓಜಿವ್ ನಕ್ಷೆ ಬಗ್ಗೆ ಹೇಳುತ್ತೇನೆ. ಇಲ್ಲಿ ಒಂದು ಪ್ರಶ್ನೆ ಇದೆ. ವಿದ್ಯಾರ್ಥಿಗಳು ಪರೀಕ್ಷೆಯಲ್ಲಿ ಪಡೆದ ಅಂಕಗಳು ಮತ್ತು ವಿದ್ಯಾರ್ಥಿಗಳ ಸಂಖ್ಯೆ. ಇಲ್ಲಿ 0 ರಿಂದ 10 ರವರೆಗೆ ಅಂಕಗಳನ್ನು ಪಡೆದ ವಿದ್ಯಾರ್ಥಿಗಳು 5 ಜನ, 10 ರಿಂದ 20 ಅಂಕಗಳನ್ನು ಪಡೆದವರು 3 ಜನ, 20 ರಿಂದ 30 ಅಂಕಗಳನ್ನು ಪಡೆದವರು 4 ವಿದ್ಯಾರ್ಥಿಗಳು, 30 ರಿಂದ 40 ಅಂಕಗಳನ್ನು ಪಡೆದವರು 3 ವಿದ್ಯಾರ್ಥಿಗಳು, 40 ರಿಂದ 50 ಅಂಕಗಳನ್ನು ಪಡೆದವರು 3 ವಿದ್ಯಾರ್ಥಿಗಳು, 50 ರಿಂದ 60 ಅಂಕಗಳನ್ನು ಪಡೆದವರು 4 ವಿದ್ಯಾರ್ಥಿಗಳು, 60 ರಿಂದ 70 ಅಂಕಗಳನ್ನು ಪಡೆದವರು 7 ಜನ ವಿದ್ಯಾರ್ಥಿಗಳು, 70 ರಿಂದ 80 ಅಂಕಗಳನ್ನು ಪಡೆದವರು 9 ಜನ, 80 ರಿಂದ 90 ಅಂಕಗಳನ್ನು ಪಡೆದವರು 7 ಜನ, 90 ರಿಂದ 100 ಅಂಕಗಳನ್ನು ಪಡೆದವರು 8 ಜನ. ಈಗ ಈ ಪ್ರಶ್ನೆಯನ್ನು ಉಪಯೋಗಿಸಿ ಕಡಿಮೆ ಇರುವ ವಿಧಾನದ ಸಂಚಿತ ಆವೃತ್ತಿ ವಿತರಣೆ ಚಾರ್ಟನ್ನು ತಯಾರಿಸೋಣ. ಇಲ್ಲಿ ಪಡೆದ ಅಂಕಗಳು ಮತ್ತು ವಿದ್ಯಾರ್ಥಿಗಳ ಸಂಖ್ಯೆ, ಸಂಚಿತ ಆವೃತ್ತಿ. ಇಲ್ಲಿ ಕಡಿಮೆ ಇರುವ ವಿಧಾನ ಅಂದರೆ 10ಕ್ಕಿಂತ ಕಡಿಮೆ, 0 ರಿಂದ 10 ರವರೆಗೆ ಅಂಕಗಳನ್ನು ಪಡೆದವರು 5 ಜನ, ಅಂದರೆ 10ಕ್ಕಿಂತ ಕಡಿಮೆ ಅಂಕಗಳನ್ನು ಪಡೆದವರು 5 ವಿದ್ಯಾರ್ಥಿಗಳಿದ್ದಾರೆ. 20ಕ್ಕಿಂತ ಕಡಿಮೆ ಅಂದರೆ 0 ರಿಂದ 10, 10 ರಿಂದ 20 ಅಂದರೆ 5 ಮತ್ತು 3, 5 + 3 8 ವಿದ್ಯಾರ್ಥಿಗಳು 20ಕ್ಕಿಂತ ಕಡಿಮೆ ಅಂಕಗಳನ್ನು ಪಡೆದಿದ್ದಾರೆ. 30ಕ್ಕಿಂತ ಕಡಿಮೆ ಅಂದರೆ 30ಕ್ಕಿಂತ ಕಡಿಮೆ ಅಂದರೆ 5, 3, 4, 5 + 3 8, 8 + 4 12. 40ಕ್ಕಿಂತ ಕಡಿಮೆ ಅಂದರೆ 40ಕ್ಕಿಂತ ಕಡಿಮೆ 5, 3, 4, 3, 5 + 3 8 + 4 12 +3 15. 50ಕ್ಕಿಂತ ಕಡಿಮೆ ಅಂದರೆ 15 + 3 18. 60ಕ್ಕಿಂತ ಕಡಿಮೆ ಅಂದರೆ 18 + 4 22. 70ಕ್ಕಿಂತ ಕಡಿಮೆ 22 + 7 29. 80ಕ್ಕಿಂತ ಕಡಿಮೆ ಅಂದರೆ 29 + 9 38. 90ಕ್ಕಿಂತ ಕಡಿಮೆ 38 + 7 45. 100ಕ್ಕಿಂತ ಕಡಿಮೆ 45 + 8 53. ಅಂದರೆ 53 ವಿದ್ಯಾರ್ಥಿಗಳು 100ಕ್ಕಿಂತ ಕಡಿಮೆ ಅಂಕಗಳನ್ನು ಪಡೆದರು. ಈ ರೀತಿ ನಾವು ಸಂಚಿತ ಆವೃತ್ತಿ ಚಾರ್ಟನ್ನು ರೆಡಿ ಮಾಡೋಣ. ಇಲ್ಲಿ ಓಜಿಯೋಗ್ರಾಫ್ನಲ್ಲಿ ಎಕ್ಸ್ ಅಕ್ಷಕ್ಕೆ ಮೇಲ್ಮಿತಿಗಳನ್ನು ಹಾಕಿಕೊಳ್ಳೋಣ. ವೈ ಎಕ್ಸ್ ಅಕ್ಷಕ್ಕೆ ಸಂಚಿತ ಆವೃತ್ತಿ. ಇಲ್ಲಿ ಈ ಚಾರ್ಟನ್ನು ಬಳಸಿ ನಾವು ಇಲ್ಲೇ ಗ್ರಾಫ್ ಪಾಯಿಂಟ್ಗಳನ್ನು ಹಾಕಿಕೊಳ್ಳೋಣ. 10ಕ್ಕಿಂತ ಕಡಿಮೆ 5 ಅಂದರೆ ಮೇಲ್ಮಿತಿ 10 ಇದ್ದಾಗ ಇಲ್ಲಿ 5. 20ಕ್ಕಿಂತ ಕಡಿಮೆ 20ಕ್ಕೆ 8, 20 8. 30ಕ್ಕೆ 12, 30 12. 40ಕ್ಕೆ 15, 40 15. 50ಕ್ಕೆ 18, 50 18. 60ಕ್ಕೆ 22, 60 22. 70ಕ್ಕೆ 29, 70 29. 80ಕ್ಕೆ 38, 80 38. 90ಕ್ಕೆ 45, 90 45. 100ಕ್ಕೆ 53, 100 53. ಈ ರೀತಿ ಪಾಯಿಂಟ್ಸ್ಗಳನ್ನು ಹಾಕಿ ಅದನ್ನು ಜೋಡಿಸಿದಾಗ ಈ ರೀತಿ ಓಜಿ ನಕ್ಷೆ ಬರುತ್ತದೆ. ಇಲ್ಲಿ ನಾವು ಈ ನಕ್ಷೆಯನ್ನು ಬಳಸಿ ಮಧ್ಯಾಂಕವನ್ನು ಕಂಡುಹಿಡಿಯೋಣ. ಇಲ್ಲಿ ಸೂತ್ರ N/2, ಎನ್ ಅಂದರೆ ಒಟ್ಟು ಸಂಖ್ಯೆ, 53/2,
ಇಪ್ಪತ್ತಾರು ಪಾಯಿಂಟ್ ಐದು. ನಾವಿಲ್ಲಿ ಇಪ್ಪತ್ತಾರು ಪಾಯಿಂಟ್ ಐದು ಇಲ್ಲಿಂದ ನಾವು ರೇಖೆಯನ್ನು ಇಡಿದಾಗ ಅದು ಗ್ರಾಫ್ನಲ್ಲಿ ಈ ಪಾಯಿಂಟ್ಗೆ ಸೇರುತ್ತದೆ. ಇಲ್ಲಿಂದ ನಾವು ರೇಖೆಯನ್ನು ಇಳಿದಾಗ ಇಲ್ಲಿ ಅರವತ್ತಾರು ಅಂದರೆ ಮಧ್ಯಾಹ್ನ ಅರವತ್ತಾರು. ಈ ರೀತಿ ನಾವು ಓಜೀವ ನಕ್ಷೆಯನ್ನು ಬಳಸಿ ಮಧ್ಯಾಹ್ನವನ್ನು ಕಂಡುಹಿಡಿಯಬಹುದು. ಈ ಕಾರ್ಯಕ್ರಮವು ನಿಮಗೆ ಲೈಕ್ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಥ್ಯಾಂಕ್ ಯು.